ನಮಸ್ಕಾರ ವೀಕ್ಷಕರೇ ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ ಕಾಯಿಲೆಯಿಂದ ಬಳಲುತ್ತಿರುವ ಒಬ್ಬ ರೋಗಿಗೆ ಚಿಕಿತ್ಸೆ ನೀಡಿ ಆತನನ್ನ ಬದುಕುಳಿಸಿಕೊಳ್ಳೋದ್ರಲ್ಲಿ ವೈದ್ಯರು ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತಾರೋ ಅಷ್ಟೇ ಮಹತ್ತರವಾದ ಪಾತ್ರವನ್ನ ದಾದಿಯರು ಕೂಡ ವಹಿಸುತ್ತಾರೆ ಈ ದಾದಿಯರು ನೊಂದ ರೋಗಿಗಳ ಮನಸ್ಸಿನ ಭಾವನೆಗಳನ್ನು ವೈದ್ಯರಿಗೆ ತಲುಪಿಸುವ ಮಹತ್ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತಿರುತ್ತಾರೆ ವೀಕ್ಷಕರೇ ನಮಗೆಲ್ಲ ಗೊತ್ತಿರೋ ಹಾಗೆ ಶುಶ್ರೂಷೆ ಅನ್ನೋದು ಒಂದು ಕೆಲಸ ಅಲ್ಲ ಅದೊಂದು ಸೇವೆ ಇಲ್ಲಿ ಶ್ರದ್ಧೆ ಮತ್ತು ನಿಸ್ವಾರ್ಥತೆ ಇಲ್ಲದೆ ಹೋದ್ರೆ ಈ ಸೇವೆನ ಸಲ್ಲಿಸೋಕೆ ಆಗಲ್ಲ ಮನುಕುಲದ ಸೇವೆನೇ ದೇವರ ಸೇವೆ ಅಂತ ನಂಬಿ ಈ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವಂತಹ ಎಲ್ಲಾ ದಾದಿಯರಿಗೂ ಒಂದು ಸಲಾಂ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಆರಂಭಿಸೋಣ ಆದರೆ ಅದಕ್ಕೂ ಮುನ್ನ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಎಲ್ಲಾ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ ಪ್ರತಿ ವರ್ಷ ಮೇ 12ರಂದು ವಿಶ್ವ ದಾದಿಯರ ದಿನವನ್ನಾಗಿ ವಿಶ್ವದಾದ್ಯಂತ ಆಚರಿಸಲಾಗುತ್ತದೆ ಈ ದಿನ ಖ್ಯಾತ ದಾದಿ ಫ್ಲಾರೆನ್ಸ್ ನೈಂಟಿಂಗೇಲ್ ಅವರು ಹುಟ್ಟಿದ ದಿನವೂ ಹೌದು ಅವರು ಮನುಕುಲಕ್ಕೆ ನೀಡಿದ ಅಮೋಘ ಸೇವೆಯನ್ನು ಸ್ಮರಿಸುವ ಸಲುವಾಗಿ ವಿಶ್ವ ದಾದಿಯರ ದಿನ ಎಂದು ಜಗತ್ತಿನಾದ್ಯಂತ ಸಂಭ್ರಮದಿಂದ ಆಚರಿಸಲಾಗುತ್ತದೆ ಮತ್ತು ಈ ಆಚರಣೆಯನ್ನು 1965ರಿಂದ ಜಾರಿಗೆ ತರಲಾಗಿದೆ ಪ್ರಸ್ತುತ ಇಡೀ ಜಗತ್ತು ಕೋವಿಡ್-19 ವೈರಾಣುವಿನ ಕಬ್ಬಂಧ ಬಾಹುಗಳಲ್ಲಿ ಸಿಲುಕಿಕೊಂಡು ನರಳಾಡುತ್ತಿರುವಂತ ಈ ಸಮಯದಲ್ಲಿ ನಮ್ಮ ಹಾಗೂ ಕೋವಿಡ್-19 ವೈರಾಣುವಿನ ನಡುವೆ ರಕ್ಷಣಾ ಗೋಡೆಯಾಗಿ ನಿಂತಿರುವವರೆಂದರೆ ಅದು ವೈದ್ಯರು ಮತ್ತು ದಾದಿಯರು ಇಂತಹ ದಾದಿಯರಿಗೆ ದಾದಿಯರ ದಿನಾಚರಣೆಯ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಲು ಇದೊಂದು ಸಮಯೋಚಿತ ಕಾಲ ಅಂತಂದ್ರೂ ತಪ್ಪಾಗಲ್ಲ ಇನ್ನು ವಿಶ್ವ ಆರೋಗ್ಯ ಸಂಸ್ಥೆಯೂ ಕೂಡ 2020ರ ವರ್ಷವನ್ನು ಶುಶ್ರೂಷಕಿಯ ಅಂತಾರಾಷ್ಟ್ರೀಯ ವರ್ಷವೆಂದು ಗೊತ್ತುಪಡಿಸಿರುವುದು ಕೂಡ ಅತ್ಯಂತ ಸಮಂಜಸವಾಗಿದೆ ಈ ದಿನಕ್ಕೆ ಕಾರಣವಾದ ಫ್ಲಾರೆನ್ಸ್ ನೈಂಟಿಂಗೇಲರ ಬಗ್ಗೆ ಹೇಳೋದಾದರೆ ಇವರು 1820ರ ಮೇ 12ರಂದು ಇಟಲಿಯಲ್ಲಿ ಜನಿಸ್ತಾರೆ ಎಲ್ಲರೂ ಇವರನ್ನ ಆಧುನಿಕ ನರ್ಸಿಂಗ್ ಸಂಜಾತೆ ಅಂತಾನೆ ಕರೀತಾರೆ ಸುಮಾರು 90 ವರ್ಷಗಳ ಪರಿಪೂರ್ಣ ಬದುಕು ಸವೆಸಿದ ಈಕೆ ತನ್ನ ಜೀವನವನ್ನು ಮನುಕುಲದ ಸೇವೆಗಾಗಿಯೇ ಮುಡುಪಾಗಿಟ್ಟಿದ್ದಳು ಕ್ರಿಮಿನ್ ಯುದ್ಧದ ಸಮಯದಲ್ಲಿ ನುರಿತ ದಾದಿಯರ ತಂಡದ ನಾಯಕಿಯಾದ ಈಕೆ ಗಾಯಗೊಂಡ ಸೈನಿಕರ ಸೇವೆಯನ್ನು ಹಗಲು ರಾತ್ರಿ ಮಾಡಿ ಹಲವಾರು ಸೈನಿಕರ ಜೀವವನ್ನ ಉಳಿಸಿದ್ದಾಳೆ ರಾತ್ರಿ ಹೊತ್ತು ಯುದ್ಧ ಭೂಮಿಯಲ್ಲಿ ಕತ್ತಲಿನ ನಡುವೆ ದೀಪವನ್ನ ಹಿಡಿದುಕೊಂಡು ನೊಂದ ಮತ್ತು ಗಾಯಗೊಂಡ ಸೈನಿಕರ ಸೇವೆ ಮಾಡಿ ಲೇಡಿ ಆಫ್ ಲ್ಯಾಂಪ್ ಎಂಬ ಹೆಸರಿನಿಂದ ಪ್ರಖ್ಯಾತಿ ಪಡೆದಿದ್ದಾರೆ ವೈದ್ಯಕೀಯ ಸೇವೆಯನ್ನು ಪರಿಪೂರ್ಣವಾಗಿಸುವ ನಿಟ್ಟಿನಲ್ಲಿ ದಾದಿಯರು ಹಗಲು ರಾತ್ರಿ ವೈದ್ಯರ ಜೊತೆಗೂಡಿ ರೋಗಿಯನ್ನ ಆರೈಕೆ ಮಾಡ್ತಾರೆ ರೋಗಿಗಳಿಗೆ ಮಾನಸಿಕ ಧೈರ್ಯ ತುಂಬಿ ಸಾಂತ್ವನ ಹೇಳಿ ಅವರು ಮಾನಸಿಕವಾಗಿ ಕುಗ್ಗಿ ಹೋಗದಂತೆ ನೋಡಿಕೊಳ್ಳುವಲ್ಲಿ ಗುರುತರ ಜವಾಬ್ದಾರಿ ದಾದಿಯರ ಮೇಲಿರುತ್ತದೆ ವೈದ್ಯಕೀಯ ಸೇವಾ ಕ್ಷೇತ್ರದಲ್ಲಿ ವೈದ್ಯರು ಮತ್ತು ದಾದಿಯರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಎಲ್ಲವೂ ವ್ಯವಹಾರಿಕವಾಗಿರುವ ಈ ಕಾಲಘಟ್ಟದಲ್ಲಿಯೂ ಪ್ರಾಮಾಣಿಕವಾಗಿ ಪ್ರೀತಿ ವಿಶ್ವಾಸದಿಂದ ಕೆಲಸ ಮಾಡುವ ಎಲ್ಲ ದಾದಿಯರಿಗೆ ಈ ದಾದಿಯರ ದಿನದಂದು ತುಂಬು ಹೃದಯದಿಂದ ಶುಭ ಹಾರೈಸೋಣ ಈ ಅಂತಾರಾಷ್ಟ್ರೀಯ ದಾದಿಯರ ದಿನವನ್ನು ನಮ್ಮ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ನುಡಿ ನಮನದ ಮೂಲಕ ಸರಳವಾಗಿ ಆಚರಿಸಲಾಯಿತು ಈ ಸಂದರ್ಭದಲ್ಲಿ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಶಾಂತಾಬಾಯಿ ಹಾಗೂ ನರ್ಸ್ಗಳಾದ ಗೀತಾಬಾಯಿ ಉಮಾ ಸಂಪತ್ ಕುಮಾರಿ ಪುಷ್ಪಾಂಜಲಿ ಮಂಜುಳಾ ಎಲಿಜಬೆತ್ ಸುಜಾತಾ ಮತ್ತಿತರು ಉಪಸ್ಥಿತರಿದ್ದರು